ಸರ್ ಕ್ಷಮಿಸಬೇಕು. ವೇದಿಕೆ ಮೇಲೆ ಆಸೀನರಾದಂಥ ಮಾಣಿಕ್ ಪ್ರಭು ದಿ ಬ್ಲೈಂಡ್ ಸ್ಕೂಲಿನ ಅಧ್ಯಕ್ಷರು, ನನ್ನ ಆಪ್ತರು ಆದಂಥ ಜವಾರ್ ಸರ್ ಅವರೇ, ನಿಜಕ್ಕೂ ಈ ಕಾರ್ಯಕ್ರಮ ಇಡೀ ರಾಯಚೂರು ಜಿಲ್ಲೆಯಲ್ಲಿ ಅತ್ಯಂತ ಮಾದರಿ ಕಾರ್ಯಕ್ರಮ. ನಿಮ್ಮ ಈ ಸೇವೆ ನಿಜಕ್ಕೂ ಕೂಡ, ಇವತ್ತು ಜಿಲ್ಲೆಯಲ್ಲಿ ಎಷ್ಟೋ ರಾಜಕಾರಣಿಗಳು ಇರ್ಬೋದು, ರಾಜಕಾರಣದ ಮೂಲೋದ್ದೇಶ ಸಮಾಜ ಸೇವೆ. ಆ ಸಮಾಜ ಸೇವಕರು ಮಾಡದೇ ಇರತಕ್ಕಂಥ ಪ್ರಾಮಾಣಿಕತೆ ಕೆಲಸ ನೀವು ಮಾಡ್ತಾ ಇದ್ದೀರಿ. ನಿಜಕ್ಕೂ ನನ್ನ ಕಡೆಯಿಂದ ಈ ಶಾಲೆಗೆ ಸುಮಾರು ವರ್ಷ, ಈ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಈ ಸ್ಕೂಲ್ ಶಾಲೆ ಸ್ಟಾರ್ಟ್ ಆಗಿಂದ ನನ್ನ ಒಂದು ಅದ್ಭುತವಾದ ಈ ಶಾಲೆಯಲ್ಲಿ ಒಂದು ಕಮ್ಯುನಿಕೇಷನ್ ಇದೆ. ನಾನು ಯಾವತ್ತೂ ಕೂಡ ಒಂದು ದಿನ ಕೂಡ ಈ ಮಕ್ಕಳನ್ನ ಸಿಂಪತಿಯಿಂದನೋ ಅಥವಾ ಒಲ್ಲದ ಮನಸ್ಸಿಂದನೋ ನೋಡಿಲ್ಲ. ಯಾಕೆ ನೋಡಿಲ್ಲ ಅಂತಂದರೆ, ಇವತ್ತೆಷ್ಟೋ ಜನ ಯುವಕರು ಕೈ ಕಾಲು ಎಲ್ಲ ಚೆನ್ನಾಗಿರೋರು, ನನ್ನಂಥವರು, ಮಾಡದೇ ಇರತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಅವ್ರ ಹೆಸರು ತಂದಿದ್ದಾರೆ ನಮ್ಮ ರಾಯಚೂರಿನಿಂದ. ಕಲೆ ಇರ್ಬೋದು, ಕ್ರೀಡೆ ಇರ್ಬೋದು, ವಿದ್ಯಾ ವಿಷಯ ಇರ್ಬೋದು, ಎಲ್ಲ ವಿಷಯಗಳಲ್ಲಿ ಇಂಥ ಒಂದು ಶಾಲೆ ನಮ್ಮ ಜಿಲ್ಲೆಯಲ್ಲಿ ಇದೆ ಅನ್ನೋದಕ್ಕೆ ನನಗೆ ಮನಸ್ಫೂರ್ತಿಯಾಗಿ ಭಾಳ ಹೆಮ್ಮೆ ಇದೆ. ಹಾಗಾಗಿ ಆ ಮಾಣಿಕ್ ಪ್ರಭುಗಳು, ಜವಾರ್ ಸರ್ ಅವರ ಕುಟುಂಬಕ್ಕೂ ಅವ್ರಿಗೂ ಎಲ್ಲ ಥರದ ಯಶಸ್ಸನ್ನು ಕೊಡಬೇಕು ಅಂತ ಹೇಳ್ತಾ, ನಿಮ್ಮೆಲ್ಲರೂ ಈ ಒಂದು ಚಪ್ಪಾಳೆ ಹೊಡೆಕ ಮುಖಾಂತರ ಅವ್ರ ಕುಟುಂಬಕ್ಕೆ ನಾವು ಒಂದು ಪ್ರೋತ್ಸಾಹ ಕೊಡ್ಬೇಕು. ಇವತ್ತು ಜವಾರ್ ಸರ್ ಅವರು ಒಂದು ವಿಷಯ ಹೇಳಿದ್ರು ಕೂತಾಗ, ಸಂಗೊಳ್ಳಿ ರಾಯಣ್ಣನ ರೈಲ್ವೆ ನಿಲ್ದಾಣಕ್ಕೆ ಹೋಗಿದ್ದೆ ಮೊನ್ನೆ, ಭಾಳ ಖುಷಿ ಆಯಿತು. ಆ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ನ ಹೆಸರನ್ನು ಚೇಂಜ್ ಮಾಡಿದ್ರು, ಅದು ಭಾಳ ಸಾಮಾನ್ಯವಾದ ವಿಚಾರ ಅಲ್ಲ, ಭಾಳ ದೊಡ್ಡ ವಿಚಾರ, ಭಾಳ ಖುಷಿ ಆಯಿತು ಅಂತ ಅಪ್ರಿಷಿಯೇಟ್ ಮಾಡಿದ್ರು. ನಿಜಕ್ಕೂ ಸರ್, ಸಂಗೊಳ್ಳಿ ರಾಯಣ್ಣ ಅವರ ಜೀವನ ಚರಿತ್ರೆ ಹಂಗಿತ್ತು ಅಂತೇಳಿ ಇವತ್ತು ಬೆಂಗಳೂರಿನ ಮೆಜೆಸ್ಟಿಕ್ಗೆ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣ ಅಂತ ಹೆಸರು ಚೇಂಜ್ ಆಯಿತು. ಆ ಕಾರ್ಯಕ್ರಮ ಸೆಂಟ್ರಲ್ ಗೌರ್ಮೆಂಟ್ ಕಾರ್ಯಕ್ರಮದಲ್ಲಿ ನಿಮ್ಮ ಹುಡುಗ ರಾಯಚೂರು ಹುಡುಗ ನಾನು ಆ ಕಾರ್ಯಕ್ರಮದ ನಿರೂಪಣೆ ಮಾಡಿದೆ. ಇವತ್ತು ಈ ಶಾಲೆಗೆ ಹೇಳ್ತಕ್ಕಂಥದ್ದು ನಾನಿಷ್ಟೇ, ಈ ಮಕ್ಕಳಿಗೆ ಹೇಳ್ತಕ್ಕಂಥದ್ದು ಇಷ್ಟೇ, ನಾನು ಜಾಸ್ತಿ ಮಾತಾಡಲ್ಲ. ಎಲ್ಲ ಮುಖಂಡರುಗಳೆಲ್ಲ ಹೋಗ್ಬಿಟ್ರು, ನೀವು ಯಾವತ್ತೂ ಯಾರಿಗೂ ಕಡಿಮೆ ಇಲ್ಲ, ಯಾವತ್ತೂ ನೀವು ಯಾರಿಗೂ ಕಡಿಮೆ ಆಗಲ್ಲ ಅಂತ ಹೇಳ್ತಾ ನಾನೊಂದು ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಜಯ ಕರು. ಅತ್ಯಂತ ಅವಸರದಿಂದ ನಂದ ಕಟ್ಟಿಮನಿ ಸರ್ರು ಈ ವಿದ್ಯಾಲಯದ ಒಡನಾಡಿಗಳಾಗಿದ್ದು ನಿರಂತರವಾಗಿ ವಿದ್ಯಾಲಯದ ಸಂಘ ಅನೇಕ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಬರ್ತಿದ್ದಾರೆ. ಅವರು ಈ